ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬರುವಂತ 2024 ಲೋಕಸಭಾ ಚುನಾವಣೆಗೆ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಇಬ್ಬರು ಯುವಕರಿಗೆ ವಿಶೇಷವಾಗಿ ಇಬ್ಬರು ಯುವಕರಿಗೆ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದ ಉಮೇದುವಾರಿಕೆಯನ್ನ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಸಾಹೇಬರು, ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬರು ಶಾಸಕರ ಆಶೀರ್ವಾದದಿಂದ ಬೆಳಗಾವಿ ಲೋಕಸಭೆಗೆ ಮೃಣಾಲ್ ಹೆಬ್ಬಾಳ್ಕರಂತ ನನ್ನನ್ನ ಹಾಗೂ ಚಿಕ್ಕೋಡಿಗೆ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅಕ್ಕ ಅವರನ್ನ ಉಮೇದುವಾರಿಕೆ ನೀಡಿದ್ದಾರೆ. ಹೇಳಬೇಕಂದ್ರೆ ಸುಮಾರು ವಿಷಯಗಳಿದಾವ ನನ್ನ ಹತ್ರ. ಆದ್ರೆ ಬರುವಂತ ದಿವಸದಾಗ ಯುವಕರೇ ಈ ದೇಶದ ಆಸ್ತಿ, ಯುವಕರೇ ಈ ದೇಶದ ಭವಿಷ್ಯ ಅಂತ ಹೇಳಿ ನಮ್ಮ ಒಂದು ಯುವಕರಿಗೆ ಇವತ್ತೊಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಹೋದ ಬಾರಿ ಬೈ ಇಲೆಕ್ಷನ್ ದಾಗ ತಮ್ಮೆಲ್ಲರಿಗೂ ಗೊತ್ತು, ನಾವೆಲ್ಲರೂ ಎಷ್ಟೊಂದು ದುಡಿದ್ವಿ, ನಾವೆಲ್ಲ ಎಷ್ಟೊಂದು ಕೆಲಸ ಮಾಡಿದ್ವಿ, ಅದರ ಬಹಳ ಕಡಿಮೆ ಅಂತರದಿಂದ ನಮ್ಮ ಲೋಕಸಭೆ ಚುನಾವಣೆಯಲ್ಲಿ ನಮಗೆ ಸೋಲು ಅನುಭವ ಆಯಿತು. ಆದರೆ ಇವತ್ತಿನ ದಿವಸ ನೀವು ನೋಡಿದ್ರೆ ಬಹಳ ಪರಿಸ್ಥಿತಿ ಬದಲಾಗಿದೆ. ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ, ನಮ್ಮ ಜಿಲ್ಲಾ ಉಸ್ತುವಾರಿಯಾದಂತಹ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ನಾಯಕತ್ವದಲ್ಲಿ ಇವತ್ತು ಬೆಳಗಾವಿ ಲೋಕಸಭೆಯಲ್ಲಿ ನಾವು ಬಹಳ ಬಲಿಷ್ಠವಾದಂತಹ ಸಂಘಟನೆಯನ್ನು ಕಟ್ಟಿದೀವಿ. ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಚುನಾವಣೆಗಿಂತ ಮುಂಚೆ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ಇವತ್ತು ಚುನಾವಣೆ ಆದ್ಮೇಲೆ ಪ್ರತಿಯೊಂದು ಗ್ಯಾರಂಟಿಗಳನ್ನ ಇವತ್ತು ಮನೆ ಮನೆ ಬಾಗಿಲಿಗೆ ಇವತ್ತು ತಲುಪ್ತಾ ಇದೆ. ಜನ ಬಹಳ ಖುಷಿಯಾಗಿದ್ದಾರೆ, ಪ್ರತಿಯೊಂದು ಗ್ಯಾರಂಟಿಗಳನ್ನ ಇವತ್ತು ಜನ ಒಪ್ಪಿಕೊಂಡಿದ್ದಾರೆ. ಬಹಳಷ್ಟು ಜನ ಟೀಕಾ ಟಿಪ್ಪಣಿ ಮಾಡಿದ್ರು, ಎಲ್ಲಿಂದ ದುಡ್ಡು ಬರುತ್ತೆ, ಎಲ್ಲಿಂದ ದುಡ್ಡು ಬರಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಯುವಶಕ್ತಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆಗಳು ಎಲ್ಲ ಬಡವರ ಕುಟುಂಬಕ್ಕೆ ಇವತ್ತು ಮುಟ್ತಾ ಇದೆ. ನನಗಿವತ್ತೊಂದು ಅವಕಾಶ, ನನಗೇನು ಅವಕಾಶ ಅಂದ್ರೆ ಇಷ್ಟು ದಿನ ನನ್ನ ಜನಸೇವೆಯನ್ನು ನಾ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಬಹಳ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೆ. ನಾ ಎಲ್ಲೋ ದೇವರ ಹತ್ರ ಬೇಡ್ಕೊಳ್ತಾ ಇದ್ದೆ, ನನಗೂ ಒಂದು ಅವಕಾಶ ಸಿಗಬೇಕು, ನಾ ಇಷ್ಟು ದಿನ ಕೆಲಸ ಮಾಡಿದೀನಿ, ನಿಮ್ಮೆಲ್ಲರ ಸೇವೆ ಮಾಡುವಂತ ಒಂದು ಅವಕಾಶ ಸಿಗಬೇಕಂತ ಹೇಳಿ ದೇವರ ಹತ್ರ ಬೇಡ್ಕೊಳ್ತಾ ಇರಬೇಕಾದ್ರೆ ಇವತ್ತಿನ ದಿವಸ ಒಂದು ಸುವರ್ಣ ಅವಕಾಶ ಅಂತ ತಿಳ್ಕೊತೀನಿ. ನನಗೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ನಮ್ಮ ಬೆಳಗಾವಿ ಜಿಲ್ಲೆ ಅಂದ್ರೆ ಒಂದು ಬಹಳ ವಿಶ್ವಾಸದ ಜಿಲ್ಲೆ. ಇಲ್ಲಿ ಜನರ ಒಂದು ಸತಿ ಮಾತು ಕೊಟ್ರೆ ಅಂದ್ರೆ ಯಾವತ್ತೂ ಕೂಡ ಹೊಳ್ಳಂಗಿಲ್ಲ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಜನಸೇವೆ ಮಾಡ್ಬೇಕಂದ್ರೆ ನಾವು ಇಲ್ಲಿಯವರು ಆಗ್ಬೇಕಂತದ್ದು ಬಹಳ ಮುಖ್ಯ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಕಮ್ಮಿ 4-5 ಭಾಷೆಯನ್ನ ಜನ ಮಾತಾಡ್ತಾರೆ. ನೀವು ದಕ್ಷಿಣ ಭಾಗದಾಗ ಹೋದ್ರೆ ಜನ ಬಹಳ ಪ್ರೀತಿಯಿಂದ ಮರಾಠಿ ಮಾತಾಡ್ತಾರೆ. ನೀವು ಸೌಂದತ್ತಿ ಹತ್ರ ಹೋದ್ರೆ ಅಲ್ಲಿ ಕನ್ನಡ ಮಾತಾಡ್ತಾರೆ. ರಾಮದುರ್ಗಲ್ಲಿ ಹೋದ್ರೆ ಅಲ್ಲಿ ಲಮಾನಿ ಭಾಷೆ ಮಾತಾಡ್ತಾರೆ. ಉತ್ತರದಾಗ ಬಂದ್ರೆ ಇಲ್ಲಿ ಹಿಂದಿ ಮಾತಾಡ್ತಾರೆ. ಪ್ರತಿಯೊಂದು ಭಾಷೆಯನ್ನು ನಾವು ತಿಳ್ಕೊಂಡು ಇವತ್ತು ಬೆಳಗಾವಿ ಕ್ಷೇತ್ರದಲ್ಲಿ ಜನಸೇವೆ ಮಾಡುವ ಅಂದ್ರೆ ಬಹಳ ಇಂಪಾರ್ಟೆಂಟ್. ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360° ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ.